Hi students, इगा problems का मधुर दंतन उठता होगा ना, take down another one problem, problem number 3 on issue of shares on discount, Mr. ABC Company Limited issued 1 lakh preference shares of ₹10 each on a discount of ₹2. Amount duly paid as on application ₹3 on allotment ₹4 on first call ₹2. Okay, pass necessary journal entries. Okay, recording. Mr. ABC Company Limited issued 1 lakh preference shares of ₹10 each on a discount of ₹2. Amount duly paid as on application ₹3, on allotment ₹4, and on first call ₹2. First necessary journal entries. Okay. Okay, nodi yeni da theldra ABC company limited en maarutte antu heldra 1 lakh preference shares na ₹10 face value ittu issue madutte adakke ₹2 discount an kuda kottirutte. So adra amount na yav riti pay maartare antu heldre yav riti collect maartare antu heldra application ₹3, allotment time alli ₹4 ಮತ್ತೆ ಫಸ್ಟ್ ಕಾಲ್ ಟೈಮ್ ಅಲ್ಲಿ ₹2 ಕರೆಕ್ಟ್ ಮಾಡ್ತಾರೆ. ಫೇಸ್ ವ್ಯಾಲ್ಯೂ ಇರೋದು ₹10, ಡಿಸ್ಕೌಂಟ್ ಕೊಡ್ತಾ ಇರೋದು ₹2 ಮತ್ತೆ ಇಲ್ಲಿ ನೋಡಿ ಟೋಟಲ್ ಎಷ್ಟು ಆಗಬೇಕು ನಮಗೆ ₹8 ಆಗಬೇಕಾಗುತ್ತೆ. 3 + 3 + 2 ಓಕೆ, 3 + 3 + 2 ₹8 ನಾವು ಕಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಓಕೆ, let's solve the problem. Journal entries in the books of ABC Company Limited. Okay, ABC Company Limited. Serial number or date, particulars, amount, serial number, particulars. Please. First one. First entry ಏನ್ ಬರುತ್ತೆ?
we have already received application money of rupees 3. Bank mukantara navu en martivi anta helidre application money na receive maadkottivi. So en baruthe anta helidre journal entry bank account debtor to yav sheridre adu preference shares application account inda namge amount receive maadidivi yestide shares 1 lakh preference shares ide into 3 rupee per application okay 3 rupee per application aage enagutte 3 lakh rupee aagutte 3 lakh see we have received application money yen bartha journal entry ant helidre bank account debtor to preference shares application account 1 lakh preference shares na issue maartta idivi eshtu 3 rupee per application ant heli collect maadidivi so 3 lakh rupee aagutte narration baridi being preference shares application money received okay preference shares application money received so one journal entry okay second journal entry ee receive maadadanta application money na navu en maadbekagutte ant helidre share capital account ge transfer maadbekagutte so iga preference shares application money account application account debtor to share capital account okay illi nodi eshtide 3 lakh rupee idala ee 3 lakh rupee na navu en maartive ant helidre share capital account ge transfer journal entry tagoli sari narration being preference shares application money was transferred to share capital account okay close ಈಗ ನೋಡಿ ಸೆಕೆಂಡ್ ಒನ್ ಏನು ಅಲಾಟ್ಮೆಂಟ್ ಜರ್ನಲ್ ಎಂಟ್ರೀಸ್ ನಾವು ತೋರಿಸ್ಬೇಕು ಅಲಾಟ್ಮೆಂಟ್ ಮನಿ ಡ್ಯೂ ತೋರಿಸ್ಬೇಕು ಬರೀ ಡ್ಯೂ ತೋರಿಸೋಂಗಿಲ್ಲ ಅಲಾಟ್ಮೆಂಟ್ ಮನಿ ಡಿಸ್ಕೌಂಟ್ ಜೊತೆಗೆ ಡ್ಯೂ ಇದೆ ಅಂತ ಹೇಳಿ ತೋರಿಸ್ತಾ ಹೋಗ್ಬೇಕಾಗುತ್ತೆ ಸೊ ಜರ್ನಲ್ ಎಂಟ್ರಿ ಏನ್ ಬರುತ್ತೆ ನೋಡಿ ಪ್ರಿಫರೆನ್ಸ್ ಶೇರ್ಸ್ ಅಲಾಟ್ಮೆಂಟ್ ಅಕೌಂಟ್ ಡೆಟಾರ್ securities discount on securities account debtor to share capital account so modiga preference shares allotment ಅಲ್ಲಿ ಇದೆ total number of shares issued 1 lakh into allotment stage ಅಲ್ಲಿ 3 rupee ಕೊಟ್ಟಿದ್ದಾರೆ 3 rupee okay 3 rupee ಇಲ್ಲಿ 3 lakh ಬರ್ಕೊಳ್ಳಿ ಇಲ್ಲಿ discount on securities ಅಲ್ಲಿ 1 lakh shares ಗೆ ಎಷ್ಟು discount ಕೊಟ್ಟಿದೀವಿ ನಾವು 2 rupee discount ಓಕೆ 2 ರೂಪಾಯಿ ಡಿಸ್ಕೌಂಟ್ ಕೊಟ್ಟಿದೆ ಸೊ ಇಲ್ಲಿ 2 ಲ್ಯಾಕ್ ಸೊ ಟೋಟಲ್ ಶೇರ್ ಕ್ಯಾಪಿಟಲ್ ಅಕೌಂಟ್ ಗೆ ಎಷ್ಟು ಬರಬೇಕು 3 ಲ್ಯಾಕ್ ಪ್ಲಸ್ 2 ಲ್ಯಾಕ್ 5 ಲ್ಯಾಕ್ ರೂಪಾಯಿ ಬರಬೇಕು ಕನ್ಫ್ಯೂಷನ್ ಆಗಬಹುದು ಟೋಟಲ್ ನಾವು ಏನ್ ಮಾಡ್ತಿದ್ವಿ ಅಂತ ಹೇಳಿದ್ರೆ 10 ರೂಪಾಯಿ ಫೇಸ್ ವ್ಯಾಲ್ಯೂ ಇಟ್ಬಿಟ್ಟು ಶೇರ್ಸ್ ನ ಇಶ್ಯೂ ಮಾಡಿ ನಮಗೆ ಟೋಟಲ್ 10 ರೂಪಾಯಿ ಬರುತ್ತೆ ಬಟ್ ನಾವೇನ್ ಮಾಡಿದೀವಿ ಇಲ್ಲಿ 2 ರೂಪಾಯಿ
ಡಿಸ್ಕೌಂಟ್ ನ ಕೊಟ್ಟಿದ್ವಿ. ಆ 2 ರೂಪಾಯಿ ಡಿಸ್ಕೌಂಟ್ ಕೊಟ್ಟಿರುವಾಗ ಆ 2 ರೂಪಾಯಿ ಡಿಸ್ಕೌಂಟ್ ನ ಅಲಾಟ್ಮೆಂಟ್ ಟೈಮ್ ಅಲ್ಲಿ ಕೊಟ್ಟಿದ್ವಿ. ಸೊ ಅಲಾಟ್ಮೆಂಟ್ ಟೈಮಲ್ಲಿ ನಾವು ಡಿಸ್ಕೌಂಟ್ ಕೊಟ್ಟಿರೋವಾಗ ಡಿಸ್ಕೌಂಟ್ ಕೊಡೋವಾಗ ಅಲ್ಲಿ ಏನಾಗುತ್ತೆ ನಮ್ಗೆ 5 ರೂಪಾಯಿ ಕರೆಕ್ಟ್ ಆಗ್ಬೇಕಿತ್ತು ಅಲ್ವಾ. 5 ರೂಪಾಯಿ ಕರೆಕ್ಟ್ ಆಗ್ಬೇಕಿತ್ತು ಬಂದಾಗ ನಾವ್ ಮಾಡಿದ್ವಿ 3 ರೂಪಾಯಿ ಕರೆಕ್ಟ್ ಮಾಡಿ. ಸೊ ರಿಮೈನಿಂಗ್ 2 ರೂಪಾಯಿ ಏನಾಗುತ್ತೆ ಡಿಸ್ಕೌಂಟ್ ಅಂತ ಕರಿತೀವಿ. ಈ 3 ರೂಪಾಯಿ ಅಲಾಟ್ಮೆಂಟ್ ಟೈಮ್ ಅಲ್ಲಿ ನಾವೇನ್ ಮಾಡಿರೋದು ಕರೆಕ್ಟ್ ಮಾಡ್ಕೊಂಡಿರೋದು ಡಿಸ್ಕೌಂಟ್ ಅಂತ ಕೊಟ್ಟಿರೋದು 2 ರೂಪಾಯಿ. ನಮ್ಗೆ ಅಲ್ಲಿ ಪ್ರಾಬ್ಲಮ್ ಅದು ಕೊಟ್ಟಿರೋದಿಲ್ಲ. ಪ್ರಾಬ್ಲಮ್ ಅಲ್ಲಿ ಜಸ್ಟ್ ಪ್ರಾಬ್ಲಮ್ ಎಕ್ಸ್ಪ್ಲೈನ್ ಮಾಡುವಾಗ ಅಥವಾ ಪ್ರಾಬ್ಲಮ್ ಬರ್ಸುವಾಗ ಡಿಸ್ಕೌಂಟ್ ಆನ್ ಡಿಸ್ಕೌಂಟ್ ಆಫ್ ರುಪೀಸ್ 2 ಅಂತ ಹೇಳಿ ಅಥವಾ ಪರ್ಸೆಂಟೇಜ್ ಕೊಟ್ಟಿರ್ತಾರೆ. ಅದ್ರ ಮೇಲೆ ನಾವೇನ್ ಮಾಡ್ಬೇಕಾಗುತ್ತೆ ಫೇಸ್ ವ್ಯಾಲ್ಯೂ ಮೇಲೆ ಕ್ಯಾಲ್ಕುಲೇಟ್ ಮಾಡ್ಕೋಬೇಕಾಗುತ್ತೆ. ಅದು ಅಲಾಟ್ಮೆಂಟ್ ಟೈಮ್ ಅಲ್ಲಿ ಆಗಿರೋದ್ರಿಂದ ನಾವೇನ್ ಮಾಡ್ತೀವಿ ಅಲಾಟ್ಮೆಂಟ್ ಡ್ಯೂ ತೋರಿಸ್ಬೇಕು. ಡ್ಯೂ ತೋರಿಸುವಂತ ಸಂದರ್ಭದಲ್ಲಿ ಪ್ರಿಫರೆನ್ಶಿಯಸ್ ಅಲಾಟ್ಮೆಂಟ್ ಅಕೌಂಟ್ 1 lakh into 3 ರೂಪಾಯಿ ಡೆಟರ್ ಡಿಸ್ಕೌಂಟ್ ಆನ್ ಸೆಕ್ಯೂರಿಟೀಸ್ ಅಕೌಂಟ್ 1 lakh ರೂಪಾಯಿ ಇಂಟು 2 ಈ 2 ರೂಪಾಯಿ ಯಾವುದು ಅಂತ ಹೇಳಿದ್ರೆ ಡಿಸ್ಕೌಂಟ್ ಶೇರ್ ಮೇಲೆ ಪ್ರಿಫರೆನ್ಶಿಯಸ್ ಮೇಲೆ ಡಿಸ್ಕೌಂಟ್ ಕೊಟ್ಟಿರೋದು ಡೆಟರ್ ಶೇರ್ ಕ್ಯಾಪಿಟಲ್ ಅಕೌಂಟ್. ಶೇರ್ ಕ್ಯಾಪಿಟಲ್ ಅಕೌಂಟ್ ನಮಗೆ ಟೋಟಲ್ 5 lakh ರೂಪಾಯಿ ಬರಬೇಕು. ಆಸ್ ಪರ್ ದಿ ಫೇಸ್ ವ್ಯಾಲ್ಯೂ ನಮಗೆ 5 lakh ರೂಪಾಯಿ ಬರಬೇಕು ಅಲಾಟ್ಮೆಂಟ್ ಕಡೆಯಿಂದ. ಬಟ್ ಅಲಾಟ್ಮೆಂಟ್ ಅಲ್ಲಿ ನಾವೇನ್ ಮಾಡಿದೀವಿ 2 ರೂಪಾಯಿನ ಡಿಸ್ಕೌಂಟ್ ಕೊಟ್ಟಿದ್ವಿ. ಓಕೆ ನರೇಶನ್ ಬರ್ಕೊಡಿ. ಬೀಯಿಂಗ್ ಪ್ರಿಫರೆನ್ಸ್ ಶೇರ್ಸ್ ಅಲಾಟ್ಮೆಂಟ್ ಮನಿ ಅಲಾಟ್ಮೆಂಟ್ ಮನಿ ವಾಸ್ ಡ್ಯೂ ವಾಸ್ ಡ್ಯೂ. ಈಗ ನಾವೇ ಮಾಡಿದ್ವಿ ಅಲಾಟ್ಮೆಂಟ್ ಮನಿನ ಕಲೆಕ್ಟ್ ಮಾಡಿದೀವಿ, ಅಲಾಟ್ಮೆಂಟ್ ಅಮೌಂಟ್ ನ ಕಲೆಕ್ಟ್ ಮಾಡಿದೀವಿ. ಸೊ ಈಗ ಏನ್ ಮಾಡ್ಬೇಕು ನಾವು ಅಂತ ಹೇಳಿದ್ರೆ ಬ್ಯಾಂಕ್ ಅಕೌಂಟ್ ಇಂದ ಅದನ್ನ ಕಲೆಕ್ಟ್ ಮಾಡ್ಕೊಂಡ್ವಿ ಅಂತ ತೋರಿಸ್ಬೇಕು. ಫೋರ್ತ್ ಜರ್ನಲ್ ಎಂಟ್ರಿ ಬ್ಯಾಂಕ್ ಅಕೌಂಟ್ ಡೆಟಾರ್ ಟು ಪ್ರಿಫರೆನ್ಸ್ ಶೇರ್ಸ್ ಅಲಾಟ್ಮೆಂಟ್ ಅಕೌಂಟ್ ಇಲ್ಲಿಗೆ ಕನ್ಫ್ಯೂಸ್ ಆಗ್ಬಹುದು ನೋಡಿ. 1 lakh ರುಪಿ ಇಂಟು 1 lakh ಇಂಟು 3 1 lakh ಇಂಟು 3 ಈ ಅಲಾಟ್ಮೆಂಟ್ ಇದೆಯಲ್ಲ ಈ ಅಲಾಟ್ಮೆಂಟ್ ಮನಿ ಮಾತ್ರ ನಾವೇನ್ ಮಾಡ್ಬೇಕಾಗುತ್ತೆ ಇಲ್ಲಿ ಬರ್ಕೋಬೇಕಾಗುತ್ತೆ. ಓಕೆ ಈ ಅಲಾಟ್ಮೆಂಟ್ ಮನಿ ಈ ಡಿಸ್ಕೌಂಟ್ ನ ನಾವು ಬರೆಯೋ ಹಾಗಿಲ್ಲ ನೋಡಿ. ಬ್ಯಾಂಕ್ ಅಕೌಂಟ್ ಮುಖಾಂತರ ಅಲಾಟ್ಮೆಂಟ್ ಅಲ್ಲಿ ಎಷ್ಟು ಅಲಾಟ್ ಮಾಡಿದ್ವಿ 3 ರೂಪಾಯಿ ಅಲಾಟ್ಮೆಂಟ್ ಮಾಡಿದ್ವಲ್ಲ ಆ 3 ರೂಪಾಯಿ ಅಲಾಟ್ಮೆಂಟ್ ಸ್ಟೆಪ್ ಅಲ್ಲಿ ಮಾಡಿದ್ದ ಅಪ್ಲೈ ಮಾಡಿದಂತ ಅಮೌಂಟ್ ನ ಕಲೆಕ್ಟ್ ಮಾಡಬೇಕಾಗಿದ್ದ ಅಮೌಂಟ್ ನ ಕಲೆಕ್ಟ್ ಮಾಡಿದೀವಿ. ಓಕೆ ಸೊ ಇಲ್ಲಿ 3 lakh ಇಲ್ಲಿ ಕೂಡ 3 lakh ಬರುತ್ತೆ. ನರೇಶ್ ಬೀಯಿಂಗ್ ಅಲಾಟ್ಮೆಂಟ್ ಮನಿ ಅಲಾಟ್ಮೆಂಟ್ ಮನಿ ವಾಸ್ ರಿಸೀವ್ ರಿಸೀವ್ ಓಕೆ ಅಲಾಟ್ಮೆಂಟ್ ವಾಸ್ ರಿಸೀವ್. ಸೊ ಆಯ್ತಲ್ವಾ ನೋಡಿ, ಯು ಹ್ಯಾವ್ ಕಂಪ್ಲೀಟೆಡ್ 2 ಸ್ಟೆಪ್ಸ್. ಒನ್ ಇಸ್ ಅಪ್ಲಿಕೇಶನ್ ಅನದರ್ ಒನ್ ಇಸ್ ಅಲಾಟ್ಮೆಂಟ್. ಅಪ್ಲಿಕೇಶನ್ ಮನಿ ರಿಸೀವ್ ಬ್ಯಾಂಕ್ ಅಕೌಂಟ್ ಡೆಟಾ ಟು ಪ್ರಿಫರೆನ್ಶಿಯಸ್ ಅಪ್ಲಿಕೇಶನ್ ಅಕೌಂಟ್ ಅಪ್ಲಿಕೇಶನ್ ಮನಿ ಟ್ರಾನ್ಸ್ಫರ್ ಟು ಬ್ಯಾಂಕ್ ಅಕೌಂಟ್ ಪ್ರಿಫರೆನ್ಶಿಯಸ್ ಅಪ್ಲಿಕೇಶನ್ ಅಕೌಂಟ್ ಡೆಟಾ ಟು ಶೇರ್ ಕ್ಯಾಪಿಟಲ್ ಅಕೌಂಟ್ ಪ್ರಿಫರೆನ್ಶಿಯಸ್ ಅಲಾಟ್ಮೆಂಟ್ ಮನಿ ವಾಸ್ ಡ್ಯೂ ವಿತ್ ಡಿಸ್ಕೌಂಟ್ ಪ್ರಿಫರೆನ್ಶಿಯಸ್ ಅಲಾಟ್ಮೆಂಟ್ ಅಕೌಂಟ್ ಡೆಟಾ ಡಿಸ್ಕೌಂಟ್ ಆನ್ ಸೆಕ್ಯೂರಿಟೀಸ್ ಅಕೌಂಟ್ ಡೆಟಾ ಟು ಶೇರ್ ಕ್ಯಾಪಿಟಲ್ ಅಕೌಂಟ್. ನೆಕ್ಸ್ಟ್ ಫೋರ್ತ್ ಒನ್ ರಿಸೀವ್ ಅಲಾಟ್ಮೆಂಟ್ ಮನಿ ಬ್ಯಾಂಕ್ ಅಕೌಂಟ್ ಡೆಟಾ ಟು ಪ್ರಿಫರೆನ್ಶಿಯಸ್ ಅಲಾಟ್ಮೆಂಟ್ ಅಕೌಂಟ್ ಬ್ಯಾಂಕ್ ಅಲಾಟ್ಮೆಂಟ್ ಮನಿ ವಾಸ್ ರಿಸೀವ್. ಓಕೆ ಕಂಟಿನ್ಯೂ ಮಾಡೋಣ. ನೆಕ್ಸ್ಟ್ ರಿಮೈನಿಂಗ್ 2 ಜರ್ನಲ್ ಎಂಟ್ರೀಸ್ ಮಾಡ್ಬೇಕು ನಾವು. ಸೊ ನೆಕ್ಸ್ಟ್ ನೋಡಿ ರಿಮೈನಿಂಗ್ 2 ಜರ್ನಲ್ ಎಂಟ್ರೀಸ್ ನ ನಾವಿಲ್ಲಿ ಪಾಸ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ 5th ಜರ್ನಲ್ ಎಂಟ್ರಿ ಫಸ್ಟ್ ಕಾಲ್ ಮನಿ ವಾಸ್ ಡ್ಯೂ ಫಸ್ಟ್ ಕಾಲ್ ಮನಿ ವಾಸ್ ಡ್ಯೂ ಪ್ರಿಫರೆನ್ಸ್ ಶೇರ್ಸ್ ಫಸ್ಟ್ ಕಾಲ್ ಅಕೌಂಟ್ ಡೆಟಾರ್ ಟು ಶೇರ್ ಕ್ಯಾಪಿಟಲ್
शेयर कैपिटल कैपिटल अकाउंट शेयर कैपिटल अकाउंट 1 लाख शेयर इश्यू ಮಾಡಿದೀವಿ ಅದು ಫಸ್ಟ್ ಕಾಲ್ ಟೈಮ್ ಅಲ್ಲಿ ಎಷ್ಟು ಇದೆ 2 ರೂಪಾಯಿ ನ ಕಲೆಕ್ಟ್ ಮಾಡಬೇಕಾಗಿದೆ 2 ರೂಪಾಯಿ ಡ್ಯೂ ಇದೆ ಸೋ 1 ಲಕ್ ಇಂಟು 2 2 ಲಕ್ ರೂಪಾಯಿ ಇಲ್ಲಿ ಕೂಡ 2 ಲಕ್ ರೂಪಾಯಿ being preference shares first call money was due money was due of money ಈಗ first call money ಕೂಡ receive ಆಗುತ್ತೆ ಕನೆಕ್ಟ್ ಮಾಡ್ಕೊಳ್ತೀವಿ bank account debtor to preference shares first call account first call ಇದೆ ಎಷ್ಟು ಇದೆ 2 ಲಕ್ಷ ರೂಪಾಯಿ ಇದೆ ಸೋ ಈ 2 ಲಕ್ಷ ರೂಪಾಯಿ ಇಲ್ಲಿ ಬರ್ಕೊಳ್ಳಿ 2 ಲಕ್ಷ ರೂಪಾಯಿ 2 ಲಕ್ಷ ರೂಪಾಯಿ being preference shares first call money received okay received roll mari idige enaytu problem complete aayitu so guys correct a bakkodidana swalpa vyathyasa aayitu andre nimge whole problem कंफ्यूज आगते बरोद अर्थ आगे अंदी अर्थ आगे सो अर्थम आर जर्नल एंट्रीज बे आर जर्नल एंट्री आर मार्क्स ओके मार्क्स फॉर सिक्स जर्नल एंट्री सो प्रॉब्लम्स ना वर्कआउट मारी प्रॉब्लम्स भरत भरते नहीं पर को और इतिशा कंपनी लिमिटेड इश्यूड 25,000 equity shares of ₹100 each with a discount of the discount of 10% ಸ್ವಲ್ಪ ಕ್ಯಾಲ್ಕುಲೇಟ್ ಮಾಡಿ ಮಾಡ್ಕೊಳ್ಳಿ 10% on face value the amount payable as follows on application ₹20 on allotment ₹30 on first call ₹25 on final call
rupees 50. Okay, final cut is 50. Next one, problem number 5. Problem number 5. Tata Motors issued 8,000 shares of rupees 8,000 shares of rupees 1,000 each, 1,000 each with a discount of 15% on face value, on face value. The amount was to be paid as application rupees 25 on allotment rupees 30,250 thousand rupee amount 250 on allotment rupees 300 on first and final call rupees 500 was necessary journal entries. ಎರಡು ಪ್ರಾಬ್ಲಮ್ಸ್ ನ ಸಾಲ್ವ್ ಮಾಡಿ. ಸೊ ಎರಡಕ್ಕೂ ನೀವೇನ್ ಮಾಡಿ ಅಂತ ಹೇಳಿದ್ರೆ ಸ್ವಲ್ಪ ಚೇಂಜಸ್ ಮಾಡ್ಕೊಳ್ಳೋಣ. ಇಲ್ಲಿ